ಮಹಾದೇವ ಶಂಭೋ ಮಹಾದೇವ ರಜತಗಿರಿ ನಿಲಯ ಶಂಭೋ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳಿ ಕರುಣಿಸೋ ಮಹಾದೇವ ಶಂಭೋ ಮಹಾದೇವ ನಟನ ಕಲಾ ಚತುರ ಶಂಕರ ಡಮರುಗದರ ವರಗಾನ ಲೋಲಾಲ ನಟನ ಕಲಾ ಚತುರ ಶಂಕರ ಡಮರುಗದರ ವರಗಾನ ಲೋಲಾಲ ನಟನ ಕಲಾ ಚತುರ ರಜತಗಿರಿ ನಿಲಯ ಸದಯ ಸಾಮಗಾನ ಸಂಗೀತ ಪ್ರಿಯ ಸಾಮಗಾನ ಸಂಗೀತ ಪ್ರಿಯ ಸ್ವರ ಸಪ್ತ ಸಂಗೀತ ಲಯ ಭರಿತ ಗಣತ ಹೇಳದೊಳ್ ಸ್ವರ ಸಪ್ತ ಸಂಗೀತ ರಾಗದೊಳ್ ಲಯ ಭರಿತ ಗಣತ ರಾಧಿಗಂಧರ್ವ ಗಾನದೊಳ್ ತುಂಬು ರಾಧಿಗಂಧರ್ವ ಗಾನದೊಳ್ ತದೆಂಗಿಣ ತೊಂತದ ಗಣುತ ಎಂದೆನುತ ನಟನ ಕಲಾ ಚತುರ ಶಂಕರ ಡಮರುಗದರ ವರ ಗಾನ ಲೋಲಾಲ ನಟನ ಕಲಾ ಚತುರ ಮಹಾದೇವ ಶಂಭೋ ಮಹಾದೇವ ದಕ್ಷ ಬ್ರಹ್ಮನ ಶಾಪದಿಂದ ನಳುತ್ತಿದ್ದ ಚಂದ್ರಮನ ವ್ಯಾಕುಲವೆಲ್ಲವೂ ಹಾಳಾಯಿತು. ಶಂಕರನು ಚಂದ್ರಮನಿಗೆ ದಕ್ಷ ಬ್ರಹ್ಮನ ಶಾಪವನ್ನು ವಿಮೋಚನೆ ಮಾಡಿರುವನು. ಆದರೆ ದಕ್ಷ ಬ್ರಹ್ಮನು ತಾನೇ ಶಿವನೆಂದು ಶಿವನು ತನ್ನ ಜಾಮಾತನೆಂದು ಭೃಗುದೇವನೊಡನೆ ಹಟ್ಟಹಾಸದಿಂದ ಮೆರೆಯುತ್ತಿರುವರು. ಈಗಾಗಲೇ ದೇವತೆಗಳೆಲ್ಲರೂ ಸತ್ರೆಯಾಗವನ್ನು ಮಾಡಿ ಪರಶಿವನಿಗೆ ಅಗ್ರ ಪೂಜೆಯನ್ನು ಕೊಡಬೇಕೆಂದು ಹಣಿ ಮಾಡುತ್ತಿರುವರು. ಈಗ ಶ್ರೀಮನ್ನಾರಾಯಣನು ಶಂಕರನನ್ನು ಶರವಣ ತೀರದತ್ತ ನಡೆಯುತ್ತಿರುವ ಶಿವಸತ್ರ ಪೂಜೆಗೆ ಕರೆದುಕೊಂಡು ಭೃಗು ಋಷಿ ಆಶ್ರಮದ ಮಾರ್ಗವಾಗಿ ಬರುತ್ತಿರುವರು. ಪಾದದಲ್ಲಿ ಕಂಡಿರುವ ಭೃಗುದೇವನಾದರೋ ದಕ್ಷ ಬ್ರಹ್ಮನ ಅಹಂಕಾರಕ್ಕಿಂತ 1000 ಪಾಲು ಹೆಚ್ಚಾಗಿ ನನಗೂ 3 ಕಣ್ಣಿವೆ ಎಂದು ಅಹಂಕಾರದಿಂದ ಮೆರೆಯುತ್ತಿರುವನು. ಇರಲಿ, ಇದರಿಂದ ಮುಂದೇನಾಗುವುದೋ ಅದನ್ನು ತಿಳಿದುಕೊಂಡು ನಂತರ ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಶಂಭೋ ಮಹಾದೇವ. ಜಡೆಯೊಳು ಗಂಗೆಯು ಕೊಡೆಯಲ್ಲಿ ಗೌರಿಯ ಹಿರಿಯೊಳು ಚಂದ್ರನ ಕರಿಸಿಹನೇ ತೊಡೆಯಲ್ಲಿ ಗೌರಿಯ ತೊಡೆಯಲ್ಲಿ ಗೌರಿಯ ಹಿರಿಯೊಳು ಚಂದ್ರನ ಕರಿಸಿಹನೇ ಮರಹರನ ಕೃಪೆಯ ಕರುಣಿಸೋ ಓಂಕಾರನಾದ ಪ್ರಿಯ ಓಂಕಾರನಾದ ಪ್ರಿಯ ಸ್ವರ ಸಪ್ತ ಸಂಗೀತ ರಾಗದೊಳ್ಳಯ ಪರಿತ ಗಣತಾಳ ಹೇಳದೊಳ್ ಸ್ವರ ಸಪ್ತ ಸಂಗೀತ ರಾಗದೊಳ್ಳಯ ಪರಿತ ಗಣತಾಳ ಹೇಳು ತುಂಬು ರಾಧಿಗಂಧರ್ವ ಗಾನದೊಳ್ ರಾಧಿಗಂಧರ್ವ ಗಾನದೊಳ್ ತದೆಂಗಿಣ ತೊಂದದ ಗೆಣುಕ ಎಂದೆನುತ ನಟನ ಕಲಾ ಚತುರ ಶಂಕರ ಡಮರುಗದರ ವರ ಗಾನ ಲೋಲಾಲ ನಟನ ಕಲಾ
ಮನಮುನಿಯ ಶ್ರಮವಿದೆ ನೀ ಮಹದಾಶ್ಚರ್ಯ ತೋರ್ಪುದು ಮನಮುನಿಯ ಶ್ರಮವಿದೆ ನೀ ಮಹದಾಶ್ಚರ್ಯ ತೋರ್ಪುದು ಮಂದ ಮಾರ್ಗನು ಚಂದದಿಂದಲಿ ಅಂದ ಬೀರುತ್ತಾ ಇಂದು ಕಾಮುದು ಮಂದ ಮಾರ್ಗನು ಚಂದದಿಂದಲಿ ಅಂದ ಬೀರುತ್ತಾ ಇಂದು ಕಾಮುದು ಚಂದಿರನಂದದ ಕುಂದಿದ ತೆರದಿ ಚಂದಿರನಂದದ ಕುಂದಿದ ತೆರದಿ ಇಂದು ಕಾಮುದು ಎನ್ನಯ ಶ್ರಮವೇ ಮಹದಾಶ್ಚರ್ಯ ತೋರ್ಪುದು ಮನುಮುನಿಯ ಶ್ರಮವಿದೆ ಮಹದಾಶ್ಚರ್ಯ ತೋರ್ಪುದು ಮಹದಾಶ್ಚರ್ಯ ತೋರ್ಪುದು ಮಹದಾಶ್ಚರ್ಯ ತೋರ್ಪುದು ಏನು ಈ ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾ ಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದ ಮಾರುತನು ಎಂದಿನ ದಿವಸ ಉಷ್ಣ ಕಾರಣಾಗಿ ಬೀಸುತ್ತಿರನು ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆ ಉದಿರಿದ ಕಾಡಿನಂತೆ ನಿಬಿಡವಾಗಿ ಕಾಣುತ್ತಿರುವುದು ಅದೋ ಗಂಧರ್ವಪತಿಯಾದ ವಸುಂಧರನು ಇತ್ತಲೇ ಬರುತ್ತಿರುವನು ವನವನೋಡೆ ಮನಕ್ಕೆ ಮೋದ ಮುನಿಕುಲಾದಿ ಸೋಮನೆ ವನವನೋಡೆ ಮನಕ್ಕೆ ಮೋದ ಮುನಿಕುಲಾದಿ ಸೋಮನೆ ಘನ ಕೃಪಾ ದಯಾಳು ನಮಿಪೆ ಘನ ಕೃಪಾ ದಯಾಳು ನಮಿಪೆ ವಿನಯದಿ ತಮ ಪಾದಾಯುಗಕ್ಕೆ ವನವನೋಡೆ ಮನಕ್ಕೆ ಮೋದ ಮುನಿಕುಲಾದಿ ಸೋಮನೆ ಮೋದವಾಯ್ತು ಮನದೊಳನಗೆ ಮೋದವಾಯ್ತು ಮನದೊಳನೆಗೆ ಈ ದರೆಯೊಳು ಧನ್ಯನಾದೆ ವನವನೋಡೆ ಮನಕ್ಕೆ ಮೋದ ಮುನಿಕುಲಾದಿ ಸೋಮನೆ ಭೃಗುದೇವನಿಗೆ ನಮಸ್ಕರಿಸುವೆನು. ಭಾವ ಸುಂದರ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಾತುರವನ್ನು ತೋರುತ್ತಿದೆ. ಭೃಗುದೇವ, ಜನನಿಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಗುರುತ್ಮಂತನು ಮಹೇಂದ್ರನಿಂದ ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗುತ್ತಿದ್ದ ಸಂಭ್ರಮವು ನನಗಾಯಿತು ಈ ದಿವಸದಲ್ಲಿ. ಸುಂದರ, ಅದ್ಯಾವ ಅಮೃತವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನಿರತನಾಗಿರುವೆ? ಮಹಾತ್ಮನೇ, ನಾಳಿನ ಸತ್ರ ಯಾಗದ ಮಹೋತ್ಸವಕ್ಕೆ ಶಿವನಾರಾಯಣನು ಶಿವನಾಮಾಮೃತವೆಂಬ ಅಮೃತದ ಕೊಡವನ್ನು ತೆಗೆದುಕೊಂಡು ಹೋಗುತ್ತಿರುವನು. ಅದನ್ನು ಸೇವಿಸುವುದಕ್ಕೆ ಹೊರಟಿರುವೆನು. ಈ ವಿಷಯವು ತಮಗೆ ತಿಳಿಯದೆ? ತಿಳಿದಿದ್ದರೂ ತಿಳಿದಿರಬಹುದು, ಆದರೆ ಮಕ್ಕಳು ಕಟ್ಟಾಳುವ ಕಟ್ಟೆಯಂತೆ ದೇವತೆಗಳು ಓಡಿರುವ ಇದೊಂದು ಆಟ. ಗಂಧರ್ವ ರಾಜನೇ, ಸತ್ರಯಾಗ ಅಂದರೇನು, ನೇವು ಅಂದರೇನು? ಕಾಲುವೆಯನ್ನು ಹಾರಲು ಸಾಧ್ಯವಿಲ್ಲದವನು ಗಗನಕ್ಕೆ ಹಾರುವನೆಂದು ಹಂಬಲಿಸಿದಂತಾಯಿತು ದೇವತೆಗಳ ಮನರಥ. ಮಹಾತ್ಮನೇ, ನಾಳಿನ ಸತ್ರಯಾಗದ ಮಹೋತ್ಸವಕ್ಕೆ ಶಿವನಾರಾಯಣನು ಅಗ್ರಪೂಜೆಯನ್ನು ವಹಿಸಿರುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸಬಹುದೇ? ಅಲ್ಲದೆ ಆ ಪರಮೇಶ್ವರನ ಕೃಪೆಗೆ ಪಾತ್ರನಾಗಿ ಅವನ ದಿವ್ಯ ರೂಪವನ್ನು ಕಾಣಬಾರದೆ? ವಸುಂಧರ, ಆ ಪರದೇಶಿಯ ರೂಪಿನಲ್ಲಿ ನೋಡಬೇಕಾದ ವಿಷಯವೇನಿದೆ? ಭೃಗುದೇವ, ಮಹರ್ಷಿಗಳಾದ ಅದು ನಿಮ್ಮಿಂದಲೇ ಹೊರಬೀಳುವುದು. ಪರದೇಶಿಗೆ ರೂಪಿಲ್ಲ, ಜನನ ಮರಣಾದಿಗಳ ದುಃಖವಿಲ್ಲ. ಹಬ್ಬದ ದಿವಸ ಹಗಲಿರುಳು ನಿದ್ರೆ ಇಲ್ಲದೆ ಕೂಗಿಸುತ್ತಿರುವ ಬಾವಿಯ ರಾಟೆಯಂತೆ ಬಹು ಕಷ್ಟ ತೆರೆದಿ ಸುತ್ತುತ್ತಿರುವ ವಿಷಮ ಸಂಸಾರದ ಹಂಗಿಲ್ಲ ಪರದೇಶಿಗೆ. ಯಕ್ಷ ದಿವ್ಯ ಕಧರ್ಮಗಳನ್ನು ಬೆಳೆದುಕೊಂಡು ಶೃಂಗಾರ ಭೂಷಿತನಾಗಿ ಮೆರೆಯಬೇಕೆಂಬ ಡಾಂಬಿಕರ ಹಂಗಿಲ್ಲ ಪರದೇಶಿಗೆ. ಪರದೇಶದ ಸುಖವನ್ನು ಬಯಸುವವರಿಗೆ ಮಾತ್ರ
ಪರದೇಶಿಯು ಪರಮೇಶ್ವರನಾಗಿ ಕಾಣಿಸುವನು. ವಸುಂಧರ, ಸಾಕು ನಿಲ್ಲಿಸು. ಏರುವೆ ಕಣ್ಣಿಗೆ ಸಾಸುವೆ ಕೊಡಲಾದಂತೆ ಗೋಸ್ಪಾದ ಕಿಲಾ ಜಲವು ಪಿಪೀಲಕದ ಕಣ್ಣಿನ ನೋಟಕ್ಕೆ ಮಹಾಸಮುದ್ರವಾದಂತೆ ಆ ಪರಮೇಶ್ವರನೊಬ್ಬ ನಿನಗೆ ಮಹಾತ್ಮ, ನನಗಲ್ಲ. ಹಾಗೆನ್ನಬೇಡ ದೇವ. ರಸದಲ್ಲಿ ಇಕ್ಷು, ವಿಷದಲ್ಲಿ ಆಲಾಹಲವೆಂಬ ಹೆಸರಾಂತ ಪರಮೇಶ್ವರನನ್ನು ನಿರಾಕರಿಸಬಾರದು. ಕಾಲಾತೀತವಾಯಿತು, ನಾನಿನ್ನು ಹೊರಡುವೆನು. ಹೊರಡು. ಸಾತ್ರಯಾಗ ದೇವತೆಗಳು ಸಾತ್ರಯಾಗ ಅಂದರೇನು? ದೇವತೆಗಳು ಅಂದರೇನು? ಕಾಮ್ಯಕ್ಕೆ ಕಣ್ಣೆರಡು, ತಲೆ ಒಂದು ಸಾಲದೆಂದು ಒಂದು ಹೆಣ್ಣನ್ನು ನೋಡಲು ಹಲವಾರು ಕಣ್ಣುಗಳು. ವೈದಿಕನಾದ ಬ್ರಹ್ಮನು ನಾಲ್ಕು ತಲೆಗಳನ್ನು ಧರಿಸಿರುವನ ವೈದಿಕನಾದ ಬ್ರಹ್ಮ ಸಿರೆಯ ಮರೆಯಲ್ಲಿ ವೇಷಾಂಗನೆಯಂತೆ ಕ್ಷೀರ ಸಮುದ್ರದಲ್ಲಿ ಜಡತ್ವದಿಂದ ಮಲಗಿರುವನ ವಿಷ್ಣು. ಇವರುಗಳು ಸತ್ರಯಾಗದಲ್ಲಿ ಭಾಗವಹಿಸುವರಂತೆ. ಹೆಂಡತಿಯನ್ನು ಮೆಚ್ಚಿಸಲು ಸಾವಿರಾರು ಬುಧಗಳನ್ನು ಹೊಂದಿ ಕೈಲಾಸದಲ್ಲಿ ಯಾವಾಗಲೂ ತಕತೈ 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 ಎಂದು ಕುಣಿತಿರುವ ಆ ಪರಶಿವನನ್ನು ಅಗ್ರ ಪೂಜೆಗೆ ಕರೆದುಕೊಂಡು ಬರುವರಂತೆ. ವಿಷ್ಣುವನ್ನು ವೇಷಿಸಿದರೆ ಬ್ರಹ್ಮನಾದರೂ ಆ ಪರಶಿವನಿಗೆ ಉಂಟು ಹಣೆಯಲ್ಲಿ ಕಣ್ಣು, ನನಗುಂಟು ನನ್ನ ಪಾದದಲ್ಲಿ ಕಣ್ಣು. ಆದ್ದರಿಂದ ಅವನು ನನಗೆ ಸರಿಸಮಾನನೇ, ಅದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರವಿದೆ. ವಿಷ್ಣುವನ್ನು ವೇಷಿಸಿದರೆ ಅವನು ಎರಡನೇ ಮೂರ್ತಿ ಆಗುವನು. ದಕ್ಷ ಬ್ರಹ್ಮನಾದರೂ ಓರ್ವ ಸಾಮಾನ್ಯ ವೇಷಧಾರಿಯಾದ ಪೌರೋಹಿತ. ದಕ್ಷ ಬ್ರಹ್ಮನೇ ಮೊದಲಾದವರು ನನಗೆ ಶಿಷ್ಯರು. ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಹೋಗಲು ಸಮಯ ಉಂಟು. ಏನು ಈ ದಿನ ನನ್ನ ಮನಸ್ಸು ಚಂಚಲವಾಗಿ ತೋರುತ್ತಿದೆ. ಈ ಶಿಲಾಕಲ್ಪದ ಮೇಲೆ ಮಲಗಿ ವಿಶ್ರಮಿಸಿಕೊಳ್ಳುವೆನು. ರಜತಾದ್ರಿವಾಸ ರಮ್ಯಕಾಂಬುದ ಭೃಗು ನಂದನವು ರಜತಾದ್ರಿವಾಸ ರಮ್ಯಕಾಂಬುದ ಭೃಗು ನಂದನವು ಅಗ್ರ ಪೂಜಾ ಹರನೇ ಬಾರೈ ಅಗ್ರ ಪೂಜಾ ಹರನೇ ಬಾರೈ ಅಗ್ರ ಪೂಜಾ ಹರನೇ ಬಾರೈ ಅಗ್ರ ಪೂಜಾ ಹರನೇ ಬಾರೈ ಭೃಗು ಮೌನಿ ಗರ್ವನಿಗೆ ತೋರ್ಪುದಂತು ರಜತಾದ್ರಿವಾಸ ರಮ್ಯ ಕಾಂಬುದ ಭೃಗು ನಂದನವು ಭೃಗು ಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ಭೃಗು ಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ನೀಲಾ ಬೇಗ ಶ್ಯಾಮ ನೋಡೈ ನೀಲಾ ಮೇಘ ಶ್ಯಾಮ ನೋಡೈ ನೀಲಾ ಮೇಘ ಶ್ಯಾಮ ನೋಡೈ ನೀಲಾ ಮೇಘ ಶ್ಯಾಮ ನೋಡೈ ಭೃಗು ಮೌನಿ ಕಂಬನಿಗೆ ತೋರ್ಪುದೆಂತು ಭೃಗು ಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ನಿಜ ಯೋಗ ಭಾಗ್ಯದಲ್ಲಿ ನಾಗಭೂಷಣನ ಯಾಗ ಭಾಗ್ಯವನ್ನು ಕರುಣಿಸಲಿ ನಿಜ ಯೋಗ ಭಾಗ್ಯದಲ್ಲಿ ನಾಗಭೂಷಣನ ಯಾಗ ಭಾಗ್ಯವನ್ನು ಕರುಣಿಸಲಿ ಶೃಂಗಧರ ಭೃಂಗಿವರ ಗಂಗಧರ ಲಿಂಗಕರ ಶೃಂಗಧರ ಗಂಗಧರ ಗಂಗಧರ ಲಿಂಗಕರ ರಜತಾದ್ರಿವಾಸ ರಮ್ಯ ಕಾಂಬುದ ಭೃಗು ನಂದನವು ನಿಜ ಭಕ್ತನಾದವರ ವಿಷ್ಣು ನಿಜ ಭಕ್ತಿಗಾಗಿ ನಾ ಮನ ಹೊಲಿದೆ
ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮರ ಹೊರಗೆ ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿವರ ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿವರ ಭೃಗುಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ. ಕ್ಷೀರಸಾಗರನೇ, ಅಲ್ಲಿ ನೋಡು, ಈ ವನಮಧ್ಯದ ದಟ್ಟವಾದ ಮರದಡಿಯಲ್ಲಿ ಯಾವಳೋ ಗಂಧರ್ವ ಸುಂದರಿಯೋ ಅಲ್ಲಿ ಕಾಣುತ್ತಿರುವ ಸರೋವರದಲ್ಲಿ ಸ್ನಾನ ಮಾಡಿ ಕೆದರಿದ ತನ್ನ ಮುಡಿಯನ್ನು ಒಣಗಿಸಲು ಸುಗ ಭೂಗರ್ಭದ ಮೇಲೆ ಮಲಗಿರುವಳೋ ಏನು ಎಂಬಂತೆ ಅರ್ಧ ಶರೀರವು ಕಾಣುತ್ತಿದೆ. ಹತ್ತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಸರೋವರದಲ್ಲಿ ಮಿಂದು ಈಜಾಡಿದ ತನ್ನ ತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಸುಂದರವಾದ ತನ್ನ ನಿಡುನೋಟದಿಂದ ಮತ್ತೆರಡು ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲಿರಿಸಿ ಕಣ್ಣನ್ನು ಪಸರಿಸಿ ವೈರಿಗಳಾದ ಕಿರಾತಕರನ್ನು ನೋಡುತ್ತಿರುವುದೋ ಏನೋ ಎಂಬಂತೆ ಕಾಲಲ್ಲಿ ಅಂಟಿಕೊಂಡು ಪರಿಚರಿಸುತ್ತಿರುವ ಕಣ್ಣಿನಿಂದ ಕೂಡಿದ ಹರಿದ ಶರೀರವು ಅತ್ಯಾಕರ್ಷಕವಾಗಿ ಕಾಣುತ್ತಿರುವುದು. ಸದಾಶಿವದೇವ, ಪ್ರಪಂಚದಲ್ಲಿ ನಿನಗೆ ಆಶ್ಚರ್ಯಕರವಾದ ಸಂಗತಿ ಏನಿರುವುದು? ಆ ಮರದಡಿಯಲ್ಲಿ ಮಲಗಿರುವ ಮಹಾತ್ಮನೇ ಭೃಗುದೇವನಲ್ಲವೇ? ಅದು ನನಗೂ ತಿಳಿದಿರುವುದು ಜನಾರ್ದನ. ಕಾಡಿನ ಮಧ್ಯದಲ್ಲಿ ವಿಹರಿಸುತ್ತಿರುವ ಘನ ಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದಡಿಯಲ್ಲಿ ದಕ್ಷತೆಯಿಂದ ಮಲಗಿರುವಂತೆ ಅದೆಷ್ಟು ಗರ್ವದಿಂದ ಮಲಗಿರುವನ ಭೃಗುದೇವ. ಸರ್ವೇಶ್ವರ, ಗರ್ವವೇ ರೂಪವೆತ್ತಿ ರೂಪಾಕಾರವಾದ ಅಹಂಕಾರ ದೇವತೆಯೊಡನೆ ಸರಸವಾಡುತ್ತಿರುವನ ಭೃಗುದೇವ. ಹೇಗಾದರೂ ಆಗಲಿ, ಹತ್ತಿರ ಹೋಗಿ ಎಚ್ಚರಿಸುವೆನು. ಎಚ್ಚರವಾಯಿತೇ ಭೃಗುದೇವ? ಎಚ್ಚರವೇನು ನಾರಾಯಣ? ಏ ಭೃಗುಮುನಿಯು ತನ್ನ ಆತ್ಮಜ್ಞಾನದಿಂದ ಯಾವಾಗಲೂ ಎಚ್ಚರವಾಗಿಯೇ ಇರುವನು. ಅವನ್ಯಾರು? ಆ ಶಿಲಾಕಲ್ಪದ ಮೇಲೆ ಕುಳಿತಿರುವ ಶಿವಯೋಗಿ. ಅವನೇ ಪರಮಾತ್ಮನಾದ ಪರಶಿವನು. ಪರಮಾತ್ಮನ್ಯಾರು? ಪರಶಿವನ್ಯಾರು? ನೀವಿರುವರು ಇನ್ನು ಚಿಕ್ಕವರು, ನಿಮಗ್ಯಾವುದು ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗಲು ಬಂದು ಕುಳಿತಿರುವಿರಿ? ದೇವಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಶರವಣ ತೀರದಲ್ಲಿ ಶಿವಸತ್ರ ಯಾಗವನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರಪೂಜೆ ದೇವನಾದ ಸದಾಶಿವಮೂರ್ತಿಯನ್ನು ಕರೆದುಕೊಂಡು ಹೋಗುತ್ತಿರುವನು. ಹೀಗೆ ಹಾದಿಯಲ್ಲಿ ಹೋಗುತ್ತಾ ತಮ್ಮ ದರ್ಶನವಾಯಿತು. ಆದರೆ ಗರ್ವವೇ ಸೇರದಿರುವ ಗೌರಿಪತಿಯೊಡನೆ ಇಲ್ಲಿ ಮಲಗಿರುವ ನಿಮ್ಮ ಹತ್ತಿರ ಬಂದು ಕುಳಿತುಕೊಂಡೆವು. ನಿಮ್ಮನ್ನೆಚ್ಚರಿಸಿ ಆಯಾಸವನ್ನುಂಟು ಮಾಡಿದ ಋಣವನ್ನು ತೀರಿಸುವುದಕ್ಕಾಗಿ ಎಲ್ಲಿ ನಿಮ್ಮ ಚರಣವನ್ನು ಒತ್ತಿ ಮುಂದೆ ಹೋಗುತ್ತೇವೆ. ಬಹಳ ಸಂತೋಷ. ನಿನ್ನ ವಿವೇಕಕ್ಕೆ ಮೆಚ್ಚಿದನು ಲಕ್ಷ್ಮೀಶ. ಕಂಡೆಯ ನನ್ನ ರಾಜಸದ ಅಗ್ನಿ ನೇತ್ರವನ್ನು ಪಾದದಲ್ಲಿ ಸದಾಶಿವನ ಹಣ್ಣೆಗಣ್ಣಿಗಿಂತಲೂ ಪವಿತ್ರವಾದ ನನ್ನ ಪಾದಾಂಗನೆಯನ್ನು ಕಂಡು ಧನ್ಯನಾದ. ಎಲೆ ಸದಾಶಿವಮೂರ್ತಿ, ನೀನೇಕೆ ಮೌನವಾಗಿ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗುಷಿಯೇ? ಹಾಗಾದರೆ ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೇ? ಇಲ್ಲ, ಈ ಸದಾಶಿವ ಮೂರ್ತಿಯು ಯಾವಾಗಲೂ ನಿನ್ನಂತಹ ವಿವೇಕರಹಿತರೊಡನೆ ಮಾತನಾಡುವುದಿಲ್ಲ. ಹಾಗಾದರೆ ನೀನು ಬಹುಜಾಣನು. ನನ್ನೊಡನೆ ಕುಳಿತು ಮಾತನಾಡುತ್ತಿರುವ ನಾರಾಯಣನು ನಾನು ವಿವೇಕರಹಿತರೇ? ಅದನ್ನು ನೀನೇ ವಿವೇಚಿಸಬೇಕು ಭೃಗುಷಿಯೇ. ಕೇಳು, ಕಾಡಿನಲ್ಲಿ ದಟ್ಟವಾಗಿ ಬೆಳೆದಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾಗುವ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ವಿಷಯ ಆನಂದಗಳು ನಿನ್ನ ಜೀವಾತ್ಮನ ಪರೆಯ ಮೇಲೆ ಭಯಂಕರವಾದ ಹಾವಿನ ಮೈಬಣ್ಣವನ್ನು ಮುಚ್ಚಿರುವ ಹುತ್ತದ ಮಣ್ಣಿನಂತೆ ರಾಜಸದ ಗುಣವೆಂಬ ಅಹಂಕಾರವು ನಿನ್ನ ಮೈಬಣ್ಣವನ್ನು ಮುಚ್ಚುತ್ತದೆ. ಮಮತೆಯಿಂದ ಯಾವಾಗಲೂ ತರಗೆಲೆಯನ್ನು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ. ಮಹಾತ್ಮ ಭೃಗುಷಿ ಎಂದು ಅನೇಕ ಋಷಿಗಳಿಂದ ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನು ಕಡೆದ ಹೆಬ್ಬರಿಯು ಕಬ್ಬನ್ನು ಬಯಸಿದಂತಾಯಿತು. ಕೇಳು, ಅರಿವಿನಲ್ಲಿ ನೀನೋಡು ಅರನಗಳೇ ಕಾಣುವುದು. ಅರಿವಿನಲ್ಲಿ ನೀನೋಡು ಅರನಗಳೇ ಕಾಣುವುದು. ತೆರವೇನು ರಾಜಸದಿ ಪರಮುನಿಯೇ ಬಿಡು ಮನದಿ.
ಅರೆವು ಬರೆವುಗಳೆಲ್ಲ ಅರೆತು ಜ್ಞಾನದಿ ಮುನಿಯೇ ಅರೆವು ಮರೆವುಗಳೆಲ್ಲ ಅರೆತು ಜ್ಞಾನದಿ ಮುನಿಯೇ ತೆರೆದು ನೋಡುದೆ ಮನವ ದುರಿತವನು ಬಿಡು ನೀನು ತೆರೆದು ನೋಡುದೆ ಮನವ ದುರಿತವನು ಬಿಡು ನೀನು ಅರಿವಿನಲ್ಲಿ ನೀನೋಡು ಅರನ ಕಡೆ ಕಾಣುವುದು ತೆರೆದೇನು ರಾಜಸದಿ ವರ ಮುನಿಯೇ ಬಿಡು ಮನದಿ ಕಣ್ಣು ತೆರೆದು ನೀನೋಡು ನಿನ್ನ ಆತ್ಮದಲ್ಲಿ ಆತ್ಮನ ಆರಂಭದಲ್ಲಿ ವಿಚಾರಿಸು ಧರ್ಮಕ್ಕೆ ಶಿರವಾಗಿ ಸುಖಿಯಾಗಿರು ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ ಹೇಳು ಆ ನಿನ್ನ ಕೊಟ್ಟು ಗಣಂಗನಿಗೆ ಕೈಲಾಸದಲ್ಲಿ ನಿಧಾನಿಸು ಜನಾರ್ದನ ನೀವೀರ್ವರು ಒಂದೇ ಸಂಕಲ್ಪವನ್ನು ವಹಿಸಿ ವೈರತ್ವವನ್ನು ಸಾಧಿಸುತ್ತಿರುವರೆ ನೀನಿನ್ನು ಹೊರಡಬಹುದು ಆ ನಿನ್ನ ಸದಾಶಿವನೊಡನೆ. ಭೃಗುದೇವ, ತೊಟ್ಟು ಮಾಗದಲ್ಲದೆ ಹಣ್ಣು ಕಳಚಿ ಬೀಳುವುದಿಲ್ಲ. ಹೊರಡುವನು ನಾನು ಒಂದೆರಡು ಗಳಿಗೆಯಲ್ಲಿ. ಭಾಗವತ್ಸವದಾರಿ, ತಳು ಮಾಡಬೇಡ. ನಿನ್ನ ಕಾರ್ಯದಲ್ಲಿ ಹರಿವಿಲ್ಲ ಈ ಭೃಗು ಋಷಿಗೆ. ಸಾಕು ಬಾಯಿ ಮುಚ್ಚು. ದಿಗ್ದರ್ಶಕ, ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಹಿ. ನಾನು ಮುನಿಗೆ ವಂಚನೆ ಮಾಡಿಲ್ಲ. ನಾನಲ್ಲವೇ ಮುನಿಗಳಲ್ಲಿ ಅಗ್ರಸ್ಥಾನವನ್ನು ವಹಿಸಿರುವ ಭೃಗುದೇವ. ನೀನಾದಿ ಏಕೆ ಅಗ್ರಸ್ಥಾನದಲ್ಲಿ ಭೃಗುದೇವ? ನೀನೋರ್ವ ರಾಜದಿಂದ ಕೂಡಿದ ಜಟಾಧಾರಿ. ನಿನ್ನ ವೇಷಭೂಷಣಗಳನ್ನು ನೋಡಿದರೆ ನೀನೋರ್ವ ಶಿವಯೋಗಿಯಂತೆ ಕಾಣುವೆ. ಆದರೆ ನಿನ್ನ ಆತ್ಮದಲ್ಲಿ ಶಿವನಿಲ್ಲ. ಕುಂದಳದ ಎರಕದಂತೆ ಎರಕವಾಗಿದ್ದ ನನ್ನ ಪಾದದ ನೇತ್ರವನ್ನು ಏಕೋಕಿದ್ದೆ ದ್ರೋಹಿ. ಇದೆಯೋ ನೀನು ಕಲಿತಿರುವ ಮಾತ್ರವಾದ ಮೋಸ? ಮೋಸವಲ್ಲ, ಋಷಿಯೋರ್ವನ ಅಹಂಕಾರವನ್ನು ಕಿತ್ತೆಸೆದು ಉಪಕಾರವನ್ನು ಕಲ್ಪಿಸಿದ ಕಾರ್ಯವು ಮೋಸವೇ. ಶಾಂತನಾಗು ಭೃಗುದೇವ. ನಿನಗಾದ ಪ್ರಾಯಶ್ಚಿತ್ತದಿಂದ ನೀನೇಕೆ? ಪ್ರಾಯಶ್ಚಿತ್ತ? ಯಾರಿಂದ ಯಾರಿಗೋ ಪ್ರಾಯಶ್ಚಿತ್ತ? ದ್ರೋಹಿ, ಮುನಿಗೆ ವಂಚನೆ ಮಾಡಿದ ವಿಘಾತ. ಇಗೋ, ಯಾವ ಮಹತ್ವ ಋಷಿಯು ತನ್ನ ಮಹತ್ವಾಕಾಂಕ್ಷೆಯಿಂದ ಒಂದು ಉಗ್ರವಾದ ಧರ್ಮವನ್ನು ಧರಿಸಿರುವನೋ ಅಂತಹ ಈ ಭೃಗುದೇವನ ಕೋಪಾಗ್ನಿಯ ಯಜ್ಞ ಭಾಗಕ್ಕೆ ನೀವೆಲ್ಲರೂ ಹವಿರ್ಭಾಗ. ನೀಲ ಮೇಘ ಸಾಮನಾಗಿ ಅಷ್ಟವಸುಗಳಿಗೆ ದೇವನಾಗಿ ಅಷ್ಟ ಮಹಾಲಕ್ಷ್ಮಿಯಿಂದ ಶೋಭಿಸುತ್ತಿರುವ ನೀನು ಭೂಲೋಕದಲ್ಲಿ ದಾಸ ಯೋನಿಗಳಲ್ಲಿ ಜನ್ಮವೆತ್ತು. ಇದೇ ನನ್ನ ಅನೇಕ ತಪಸ್ಸಿನ ಅತ್ಯುಗ್ರವಾದ ಪ್ರತಿಜ್ಞೆ. ಭೃಗುದೇವ, ನಿನಗೆ ನೀನೇ ಗುರುವೆಂದು ಅಹಂಕಾರ ಪಡುತ್ತಿರುವೆ. ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ. ಆದ್ದರಿಂದ ನನಗಾಗುವ ತೊಂದರೆ ಏನೂ ಇಲ್ಲ. ಧಿಕ್ಕಾರ ತನು ಜಾತಕ, ಒದಿಲದಲ್ಲಿ ಧಿಕ್ಕಾರ ತನು ಜಾತಕ, ಒದಿಲದಲ್ಲಿ ಧಿಕ್ಕಾರ ತನು ಜಾತಕ. ಧನುಜಾನೆ ನಾನಿನ್ನ ಮದವನ್ನು ಬಂದಿರುವೆ. ಧನುಜಾನೆ ನಾನಿನ್ನ ಮದವನ್ನು ಬಂದಿ ಸಂಧಾನದಲ್ಲಿ ಕಿತ್ತದ ನೆಟ್ಟವನು. ಸಂಧಾನದಲ್ಲಿ ನೀನು ಕಿತ್ತದ ನೆಟ್ಟವನು. ಧಿಕ್ಕಾರ ತನು ಜಾತಕ, ಒದಿಲದಲ್ಲಿ ಧಿಕ್ಕಾರ ತನು ಜಾತಕ, ಒದಿಲದಲ್ಲಿ ಧಿಕ್ಕಾರ ತನು ಜಾತಕ. ಪ್ರಳಯಾಗ್ನಿಯಂತಸವ ಭೃಗುದೇವನಾನಿಂದ, ಪ್ರಳಯಾಗ್ನಿಯಂತಸವ ಭೃಗುದೇವನಾನಿಂದ ಸುಳಿ ಸುಳಿದು ಸುತ್ತುರಿ ಸದಬಡಿದು ಬಂದಿದ್ದನು. ಸುಳಿ ಸುಳಿದು ಸುತ್ತುರಿಗೆ ಸದಬಡಿದು ಬಂದಿದ್ದನು. ಧಿಕ್ಕಾರ ತನು ಜಾತಕ, ಒದಿಲದಲ್ಲಿ ಧಿಕ್ಕಾರ ತನು ಜಾತಕ, ಒದಿಲದಲ್ಲಿ ಧಿಕ್ಕಾರ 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 ತನು ಜಾತಕ. ಮಹಾದೇವ ಶಂಭೋ ಮಹಾದೇವ. ಹೇ ಶಂಕರ, ನಾಗ ಭರಣ ಶೃಂಗಾರ ಶ್ರೀಹರ
ಶಂಭೋ ಮಹಾದೇವ. ಜಯ ಗೌರಿ ಶಂಕರನೆ ನಮೋ ನಮೋ. ಜಯ ಗೌರಿ ಶಂಕರನೆ ನಮೋ ನಮೋ. ಕೈಲಾಸವಾಸ ಜಗದೀಶ ನಮೋ. ಜಗದಾದಿ ದೈವ ಶಿವ ನಮೋ ನಮೋ. ಜಯ ಗೌರಿ ಶಂಕರನೆ ನಮೋ ನಮೋ. ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ. ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ. ಶಿವ ಬ್ರಹ್ಮಾಂಡ ಕದಿಪ. ಶಿವ ಬ್ರಹ್ಮಾಂಡ ಕದಿಪ. ಕರುಣಾಳು ಪೊರೆಯನ್ನ ಪರಮೇಶ್ವರ. ಕರುಣಾಳು ಪೊರೆಯನ್ನ ಪರಮೇಶ್ವರ. ಜಯ ಗೌರಿ ಶಂಕರನ ನಮೋ ನಮೋ. ಕೈಲಾಸವಾಸ ಜಗದೀಶ ನಮೋ. ಜಗದಾದಿ ದೈವ ಶಿವ ನಮೋ ನಮೋ. ಜಯ ಗೌರಿ ಶಂಕರನೆ ನಮೋ ನಮೋ. ಜಯ ಗೌರಿ ಶಂಕರನೇ ನಮೋ ನಮೋ. ಮಹಾದೇವ ಶಂಭೋ ಮಹಾದೇವ. ಪರಮೇಶ್ವರನನ್ನು ಶ್ರೀಮನ್ನಾರಾಯಣನು ಶಿವಸತ್ರ್ಯಾಗಕ್ಕೆ ಕರೆದುಕೊಂಡು ಹೋಗುವಾಗ ದಾರಿಯಲ್ಲಿ ಅಹಂಕಾರದಿಂದ ಮೆರೆಯುತ್ತಿದ್ದ ಭೃಗುಋಷಿಯನ್ನು ಸಂಧಿಸಿ ಅವನ ಕಾಲಲ್ಲಿ ಮೆರೆಯುತ್ತಿದ್ದ ಕಣ್ಣನ್ನು ಕಿತ್ತು ಶರವಣದತ್ತ ಹೋಗುತ್ತಿರುವರು. ಅತ್ತ ಕಡೆ ದೇವತೆಗಳು ಬ್ರಹ್ಮದೇವನೊಡನೆ ಗಂಗಾ ತೀರದಲ್ಲಿ ಪರಮೇಶ್ವರನ ಬರುವಿಕೆಯನ್ನು ಎದುರು ನೋಡುತ್ತಿರುವ ಸಂಭ್ರಮದಿಂದ ಪರಮೇಶ್ವರನಿಗೆ ಅಗ್ರ ಪೂಜೆಯನ್ನು ಕೊಡಲು ನೆರೆದಿರುವರು. ಅಲ್ಲದೆ ಆ ದಕ್ಷ ಬ್ರಹ್ಮನಿಗೂ ಅಲ್ಲಿಗೆ ಬರುವ ಅಧಿಕಾರ ಉಂಟು. ಹೀಗಿರುವಾಗ ಪರಶಿವನಿಗೆ ಅಗ್ರ ಪೂಜೆಯನ್ನು ಕೊಟ್ಟರೆ ದಕ್ಷನಿಗೆ ಅಸಮಾಧಾನವಾದರೂ ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ವಿಚಿತ್ರವನ್ನು ನೋಡುವೆನು. ಅದು ಶಿವಭಕ್ತಿ ಶಿಖಾಮಣಿದೇವನು ಇತ್ತಲೇ ಬರುತ್ತಿರುವರು. ನನ್ನ ಮನವು ನಿನ್ನಲ್ಲಿರುವುದು ಅಭಯ ನೀಡಯ್ಯ ಸ್ವಾಮಿ ಅಭಯ ಮನೆಯ ಮುದ್ದು ಮಾದೇವ ದಾರಿ ತೋರಯ್ಯ ನನ್ನ ಮನವು ನಿನ್ನಲ್ಲಿರುವುದು ಅಭಯ ನೀಡಯ್ಯ ಸ್ವಾಮಿ ಅಭಯ ನೀಡಯ್ಯ. ಹಸಿರು ಗಿರಿಯ ಕೆಸರಿನಲ್ಲಿ ಪುಷ್ಪವಾಗುವೆ ಮಾದೇವ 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 ಹಸಿರು ಗಿರಿಯ ಕೆಸರಿನಲ್ಲಿ ಪುಷ್ಪವಾಗುವೆ ಬಿಸಿಲು ಮಳೆಗೆ ಹೆದರದಂತೆ ಹೆಸರ ಹೇಳುವೆ ಬಿಸಿಲು ಮಳೆಗೆ ಹೆದರದಂತೆ
ಅಭಯನೇ ದಯ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನಯ್ಯ. ಮಾದೇವ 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 ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನಯ್ಯ. ಬಾಳಿನಲ್ಲಿ ನೊಂದು ಬಂದೆ ದಾರಿ ತೋರಯ್ಯ. ಬಾಳಿನಲ್ಲಿ ನೊಂದು ಬಂದೆ ದಾರಿ ತೋರಯ್ಯ. ಸ್ವಾಮಿ ದಾರಿ ತೋರಯ್ಯ. ಮಲೆಯ ಮುದ್ದು ಮಾದೇವ ದಾರಿ ತೋರಯ್ಯ. ನನ್ನ ಮನವು ನಿನ್ನಲ್ಲಿ ಅಭಯನೇ ದಯ. ಸ್ವಾಮಿ ಅಭಯನೇ ದಯ. ಬ್ರಹ್ಮಚಾರಿಗೆ ನಮಸ್ಕರಿಸುವೆನು. ಸುಖಿಯಾಗಿ ಬಾಳು ಶಿವಭಕ್ತ ಶಿಖಾಮಣಿ, ಪರಮೇಶ್ವರನ ಭಕ್ತಿ ರಾಜ್ಯದ ರಾಜ್ಯದಲ್ಲಿ. ದೊಡ್ಡ ದೇವ, ಬ್ರಹ್ಮಾಂಡವನ್ನೊಳಗೊಂಡಿರುವ ಚಿದ್ರೂಪನಾದ ಪರಮೇಶ್ವರನ ನಾಮಾಮೃತವು ನನ್ನ ಸರ್ವಾಂಗಗಳಲ್ಲಿಯೂ ವ್ಯಾಪಿಸಿರುವಾಗ ಸುಖವಲ್ಲದೆ ಮತ್ತೇನು? ದದೀಚಿ ದೇವ, ಪರಮೇಶ್ವರನ ಭಕ್ತರುಗಳಿಗೆ ನೀನಲ್ಲವೇ ಮೊದಲನಾಗುವೆ. ನೀನಿಲ್ಲದ ಸ್ಥಳದಲ್ಲಿ ಶಿವನಿಲ್ಲ, ಆ ಶಿವಸ್ವಾಮಿಯೂ ಇಲ್ಲದ ಸ್ಥಳದಲ್ಲಿ ನೀನಿಲ್ಲ. ಪರಮೇಶ್ವರನ ಆತ್ಮಲಿಂಗ ಸ್ವರೂಪವೇ ನೀನಾಗಿರುವಾಗ ನಿನ್ನ ಭಾಗ್ಯವನ್ನು ಏನೆಂದು ತಾನು ಹೇಳಲಿ? ಹದಿರಲಿ, ನೀವೆಲ್ಲಿಗೆ ಹೋಗುತ್ತಿರುವಿರಿ? ದೇವಋಷಿ, ಸೂರ್ಯಾಸ್ತಮಯ ಸಮಯದಲ್ಲಿ ಅನೇಕ ಪಕ್ಷಿಗಳು ಒಂದು ವಿಶಾಲವಾದ ಮರವನ್ನು ಆಶ್ರಯಿಸಿ ಬೆಳಗಾಗುತ್ತಲೇ ಚೆದುರು ಹಾರುವಂತೆ ಈ ಸುರಭೂಮಿಯ ದೇವತೆಗಳು ತಮ್ಮ ತಮ್ಮ ಜನ್ಮ ಶಾಂತಿಗಾಗಿ ಪರಮೇಶ್ವರನೆಂಬ ವಿಶಾಲ ವೃಕ್ಷವನ್ನು ಆಶ್ರಯಿಸಲು ಈಗಾಗಲೇ ಶರವಣ ತೀರಕ್ಕೆ ಸೇರುತ್ತಿರುವರು. ನಾನೀಗಲೇ ಆ ಪವಿತ್ರವಾದ ಶಿವಕ್ಷೇತ್ರಕ್ಕೆ ಹೋಗುತ್ತಿರುವೆನು. ಶಿವಭಕ್ತನೇ, ನಿನ್ನಿಂದ ಪರಿಶೋಭಿಸಲ್ಪಡುವ ಆ ಶಿವಸತ್ರೆ ಯಾಗವನ್ನು ನೋಡಲು ನಾನೀಗಲೇ ಕೈಲಾಸ ಮಾರ್ಗವಾಗಿ ಬರುವೆನು. ಹಾಗೆ ಆಗಲಿ. ನಾರದರ ಲೀಲೆಯೇ ಲೀಲೆ. ಸಂಸಾರದ ಚಕ್ರದ ಹಂಗನ್ನು ದೂರ ಮಾಡಿ ದುರ್ಗಂಧವನ್ನು ಮೆಟ್ಟಿ ಪರಿಶೋಭಿಸುವ ಸುಗಂಧದಂತೆ ಮೋಹರಾಗಾದಿಗಳಿಂದ ತುಂಬಿದ ತನ್ನ ಶರೀರದ ಮಧ್ಯದಲ್ಲಿ ಶಿವಭಕ್ತಿಯನ್ನು ಬೆಳಗುತ್ತಾ ಸಂಚರಿಸುತ್ತಿರುವನು. ನಾನೀಗಲೇ ಶಿವಸತ್ರ ಯಾಗಕ್ಕೆ ಹೋಗಿ ಶಿವ ಪ್ರಸಾದವನ್ನು ಸ್ವೀಕರಿಸುವೆನು. ಚಿನ್ನದ ಗಿರಿಯ ಕೊಡಿಯ ಒಳಗೆ ನೀನು ನೆಲೆಸಿದೆ ಮಾದೇವಾ ಮಾದೇವಾ. ಮಾದೇವಾ ಮಾದೇವಾ ಚಿನ್ನದ ಗಿರಿಯ ಗುಡಿಯ ಮೇಲೆ ನೀನು ನೆಲೆಸಿದೆ. ಚಿಂತೆಯಿಂದ ಬಂದ ಜನರ ನಗಿಸಿ ಕಳಿಸುವೆ. ಚಿಂತೆಯಿಂದ ಬಂದ ಜನರ ನಗಿಸಿ ಕಳಿಸುವೆ. ಸ್ವಾಮಿ ನಗಿಸಿ
ನಗಿಸಿ ಕಳಿಸುವೆ ಮಲೆಯ ಮುತ್ತು ಮದೇವ ದಾರಿ ತೋರಯ್ಯ ನನ್ನ ಮನವು ನಿಲ್ಲಲ್ಲೆಂದು ಅಭಯ ನೀಡಯ್ಯ ಸ್ವಾಮಿ ಅಭಯ ನೀಡಯ್ಯ ಬೆಟ್ಟದ ಗುಡಿಯ ಒಳಗೆ ನೀನು ನೆಲೆಸಿದೆ ಮಾದೇವ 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 ಬೆಳ್ಳಿ ಬೆಟ್ಟದ ಗುಡಿಯ ಒಳಗೆ ನೀನು ನೆಲೆಸಿದೆ ಬೇಡಿ ಬಂದ ಜನರ ನೀನು ಅರಸಿ ಕಳಿಸಿದೆ ಬೇಡಿ ಬಂದ ಜನರ ನೀನು ಅರಸಿ ಕಳಿಸಿದೆ ಸ್ವಾಮಿ ಅರಸಿ ಕಳಿಸಿದೆ ಮಲೆಯ ಮುದ್ದು ಮದೇವ ಗಾರಿ ತೋರಯ್ಯ ನನ್ನ ಮನವು ನಿನ್ನಲ್ಲಿರುವುದು ಅಭಯ ನೀಡಯ್ಯ